ಬೆಳಗ್ಗೆ ಸುಮಾರು 6:30 ಗಂಟೆಗೆ ಸಾವರ್ಕರ್ ನಗರದಲ್ಲಿ ಬಜರಂಗ ದಳದ ಸಂಚಾಲಕರಾದ ನಾಗೇಶ್ ಅವರ ಮೇಲೆ ಹಲ್ಲೆ ಆಗುತ್ತೆ. ಅವರಿಗೆ ಮುಖದ ಮೇಲೆ ಒಂದು 4-5 ಜನ ಕಿಡಿಗೇಡಿಗಳು ಅವರ ಮುಖಕ್ಕೆ ಒಂದು 2-3 ಬಾರಿ ಗುದ್ದಿ ಗಾಯಪಡಿಸಿದ್ದಾರೆ. ಈ ಘಟನೆ ಜರುಗಿದಾದ ಮೇಲೆ ಸುಮಾರು ನಿನ್ನೆ ಮಧ್ಯಾಹ್ನ 3:30-4 ಗಂಟೆವರೆಗೆ ಕೂಡ 7-8 ಜಾಗಗಳಲ್ಲಿ ಪ್ರತೀಕಾರದ ಪ್ರಕರಣಗಳು ಜರುಗಿ ನಮ್ಮ ಕೋಟೆ ಮತ್ತು ದೊಡ್ಡಪೇಟೆ ಪೊಲೀಸ್ ಸ್ಟೇಷನ್ಗಳಲ್ಲಿ 2 ಪೊಲೀಸ್ ಠಾಣೆಗಳಲ್ಲಿ 10 FIR ಪ್ರಕರಣಗಳು ದಾಖಲಾಗಿವೆ. ಈ ದುಷ್ಕೃತ್ಯವನ್ನು ಮಾಡಿದವರು ಯಾರು ಅಂತ ಹೇಳಿ ನಮ್ಮ ಪತ್ತೆ ಕಾರ್ಯ ಮುಂದುವರೆದಿದೆ, ಅದರಲ್ಲಿ ಅನ್ವೇಷಣೆ ನಾವು ಮಾಡ್ತಾ ಇದ್ದೀವಿ. ಬಟ್ ಅದಕ್ಕಿಂತ ಮುಂಚೆ ಶಿವಮೊಗ್ಗ ನಗರದಲ್ಲಿ ಶಾಂತಿಯನ್ನು ನೆಲೆಸುವಂಥ ಒಂದು ಮಹತ್ತರವಾದ ಸವಾಲು ನಮ್ಮ ಮುಂದಿತ್ತು. ಆ ಕ್ಷಣದಿಂದ ಯಾವಾಗ ಶಿವಮೊಗ್ಗ ನಗರ ಪ್ರಕ್ಷುಬ್ಧ ಆಯಿತು ಆ ಕ್ಷಣದಿಂದ ಇಲ್ಲಿವರೆಗೂ ಕೂಡ ನೀವೇ ನೋಡಿದಂಗೆ ಶಾಂತಿ ನೆಲೆಸಿದೆ. ಮತ್ತು ಇದನ್ನು ನಾವು ಕಾಯ್ದುಕೊಂಡು ಮುಂದೆ ಕೂಡ ಇದೇ ರೀತಿ ನಡೆಸ್ಕೊಂಡು ಹೋಗಬೇಕು. ನನ್ನ ಮಟ್ಟಿಗೆ ಇವತ್ತು ನಾಳೆ ಕೂಡ ಇದೇ ಶಾಂತಿಯನ್ನು ನೆಲೆಸುವಂಥ ಪ್ರಹಸನವನ್ನು ನಾವು ಮಾಡ್ತೀವಿ. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖಾ ವತಿಯಿಂದ 1,000 ಜನ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು, ಶಿವಮೊಗ್ಗ ನಗರದವರು, ಶಿವಮೊಗ್ಗ ಜಿಲ್ಲೆಯವರು, ನಮ್ಮ ದಾವಣಗೆರೆ ವಲಯ ಅಂದರೆ ದಾವಣಗೆರೆ, ಚಿತ್ರದುರ್ಗ, ಹಾವೇರಿ ಅಲ್ಲಿಂದ ಕೂಡ ಪೊಲೀಸರು ಬಂದಿದ್ದಾರೆ. ರಾಜ್ಯಾದ್ಯಂತ ಯಾರ್ಯಾರು ಇಲ್ಲಿ ಕೆಲಸ ಮಾಡಿ ಹೋಗಿದ್ದರು ಅಧಿಕಾರಿಗಳು, ಸಬ್ ಇನ್ಸ್ಪೆಕ್ಟರ್ಸು, ಇನ್ಸ್ಪೆಕ್ಟರ್ಸು, DSP ಅವ್ರನ್ನ ಕೂಡ ಕರೆಸಿಕೊಂಡು ನಾವು ಈ ಶಾಂತಿಯನ್ನು ನೆಲೆಸುವಂಥ ಕೆಲಸವನ್ನು ಮಾಡಿದ್ದೇವೆ. ಈಗ ಸುಮಾರೊಂದು 148 ಅತಿ ಸೂಕ್ಷ್ಮ ಮತ್ತು ಸೂಕ್ಷ್ಮ ಪ್ರದೇಶಗಳನ್ನು ಗುರುತಿಸಿ ಅಲ್ಲಿ ನಮ್ಮ ಪಿಕೆಟನ್ನು ಮುಂದುವರಿಸಿದ್ದೇವೆ. ಮತ್ತು 9 ಚೆಕ್ ಪೋಸ್ಟ್ಗಳನ್ನು ವಿಶೇಷವಾಗಿ ಹೊರಗಿನಿಂದ ಯಾರು ಕೂಡ ಕಿಡಿಗೇಡಿಗಳು ಇಲ್ಲಿಗೆ ಬಂದು ಉರಿಯೋ ಬೆಂಕಿಗೆ ತುಪ್ಪ ಸುರಿಬಾರ್ದು ಅಂತ ಹೇಳಿ ಅಲ್ಲೂ ಕೂಡ ಚೆಕ್ ಪೋಸ್ಟ್ನ ಅಳವಡಿಸಿಕೊಂಡು ಯಾರು ಹೊರಗಿನಿಂದ ಜನ ಬರಬಾರ್ದು ಅಂತ ಹೇಳಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೇವೆ. 19 ಮೊಬೈಲ್ ಗಸ್ತು ಈಗ ಶಿವಮೊಗ್ಗ ನಗರದಲ್ಲಿ, ಮತ್ತು 22 ಚೀತಾಗಳು, ಮತ್ತು ಇನ್ನೊಂದು 13 ಫುಟ್ ಪೆಟ್ರೋಲಿಂಗ್ ಪಾರ್ಟೀಸ್ ಅಂತ ನಾವೇನು ಪೊಲೀಸಿಂಗಲ್ಲಿ ಹೇಳ್ತೀವಿ ಅಂದರೆ ಕಾಲ್ನಡಿಗೆಯಲ್ಲಿ ನಮ್ಮ ಪೊಲೀಸರು ಕಿರು ದಾರಿಗಳಲ್ಲಿ ಓಡಾಡಿಕೊಂಡು ಎಲ್ಲಿ ಹೆಚ್ಚಿನ ಜನಸಂದಣಿ ಇರುತ್ತೆ ಅಲ್ಲಿ ಜನರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಮಾಡಿ ಆ ಕಾರ್ಯಾಚರಣೆಯನ್ನು ಇನ್ನೂ ಕೂಡ ಮುಂದುವರಿಸಿದ್ದೇವೆ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ನಮಗೆ ಇದೇ ತೆರನಾದ ಸಹಕಾರವನ್ನು ಮುಂದುವರಿಸಬೇಕು. ಹಾಗೆ ನಿಮ್ಮ ಮುಖಾಂತರ ಜನರಲ್ಲಿ ನಾನು ಮನವಿ ಮಾಡ್ಕೋತೇನೆ, ಯಾವುದೇ ತರಹದ ವದಂತಿಗಳಿಗೆ ಯಾರು ಕೂಡ ಕಿವಿಗೊಡಬಾರ್ದು. ಎಲ್ಲೂ ಕೂಡ ಯಾರ ಮಾತನ್ನು ಏನಂತಾರೆ ಮಿಸ್ಇನ್ಫಾರ್ಮೇಷನ್ ಏನು ಈಗ ಸೋಷಿಯಲ್ ಮೀಡಿಯಾ ಮುಖಾಂತರ ಆಗ್ತದೆ, ಫೇಸ್ಬುಕ್ ಅಥವಾ ವಾಟ್ಸಪ್ ಮುಖಾಂತರ, ಅದಕ್ಕೆ ಯಾರು ಕೂಡ ಮನ್ನಣೆ ಕೊಡಬಾರ್ದು. ಆ ಥರದ್ದೇನೇ ಮಾಹಿತಿ ಅವರಲ್ಲಿ ಇದ್ದರೆ ದಯವಿಟ್ಟು ಪೊಲೀಸರಲ್ಲಿ ಹಂಚ್ಕೋಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡು ಒಂದು ಆಶ್ವಾಸನೆಯನ್ನು ಕೊಡಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಶಿವಮೊಗ್ಗದ ನಗರದ ವಾಸಿಗಳಿಗೆ ಯಾವ ಪರಿಸ್ಥಿತಿಯಲ್ಲೂ ಕೂಡ ಇನ್ನೂ ಪರಿಸ್ಥಿತಿ ಬಿಗಡಾಯಿಸೋ ರೀತಿಯಲ್ಲಿ ನಾವು ಅದಕ್ಕೆ ಅವಕಾಶ ಮಾಡಿ ಕೊಡೋದಿಲ್ಲ ಅಂತ ಹೇಳಿ ಒಂದು ಪಕ್ಕಾ ಆಶ್ವಾಸನೆಯನ್ನು ಕೊಟ್ಟು ಈ ವಿಶೇಷವನ್ನು, ಈ ಸುದ್ದಿಯನ್ನು ತಾವು ಅವರಿಗೆ ಮುಟ್ಟಿಸಬೇಕು, ಜನರಲ್ಲಿ ಇದು ಭರವಸೆ ಬರಬೇಕು, ಮೂಡಿ ಬರಬೇಕು ಅಂತೇಳಿ ನಿಮ್ಮ ಮುಖಾಂತರ ಅವರಲ್ಲಿ ನಾನು ಮನವಿ ಮಾಡ್ತೇನೆ. ಮತ್ತೆ 62-62 ಗಾಯಾಳುಗಳು 19 ಸರಿ